ನಮ್ಮ ಲಾ ಮಿನಿಸ್ಟರ್ ಅವರು ಈ ಬಗ್ಗೆ ವಿಶೇಷ ನಿಷ್ಪಕ್ಷ ಪಾತವಾಗಿ ತನಿಖೆನ ಮಾಡಿಸ್ತಾ ಇದ್ದಾರೆ ಅದರಿಂದ ಯಾರು ಎಲ್ಲೋ ಮುಖ್ಯ ಅಲ್ಲ ಇವತ್ತು ರಮೇಶ್ ಜಾರಕಿಹೊಳಿ ಮೇಲೆ ಅನಗತ್ಯವಾದ ಆರೋಪಗಳನ್ನು ಮಾಡುವಂತದ್ದು ಸಹ ಮನೆ ಮಾತಾಗಿರುವಂತದ್ದು ಹೀಗಾಗಿ ಇದು ಕೇವಲ ದುರುದ್ದೇಶಪೂರ್ವಕವಾಗಿ ಮಾಡುವಂತ ಆರೋಪ ಅನ್ನುವಂತದ್ದು ಈಗೆಲ್ಲ ಚರ್ಚೆ ಆಗ್ತಿರುವಂತ ವಿಷಯ ಕಾದ ನೋಡೋಣ ಕಾಂಗ್ರೆಸ್ ಅವರು ರಾಜಕೀಯ ಮಾಡ್ತಿದ್ದಾರೆ ಸರ್ ಕಾದ ನೋಡೋಣ ಕಾನೂನು ಚೌಕಟ್ಟಲ್ಲಿ ಏನಾಗುತ್ತೋ ಅದೆಲ್ಲವನ್ನ ಎದುರಿಸೋಕೆ ನಾವು ಸಿದ್ಧ ಇದ್ದೀವಿ ಚುನಾವಣೆ ಮೇಲೆ ನಾನು ಪರಿಣಾಮ ಬೀರುತ್ತೆ ಏನು ಪರಿಣಾಮ ಪ್ರಭಾವಿ ನಾಯಕರಿದ್ದಾರೆ ರಮೇಶ್ ಜಾರಕಿಹೊಳಿಗೂ ವಿನಂತಿ ಮಾಡ್ತೇನೆ ಬಂದು ಚುನಾವಣೆ ಪ್ರಚಾರದಲ್ಲಿ ತಾವು ತೊಡಗಬೇಕು